ಹಲೋ ಎಲ್ಲರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರ ಫಾರ್ಮಾ ಹೆಲ್ತ್ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ವಿಡಿಯೋದ ಟಾಪಿಕ್ ಬಂದುಬಿಟ್ಟು ಈ ಒಂದು ನೀರು ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಈ ಒಂದು ನೀರು ಕುಡಿಯೋದ್ರಿಂದ ಆಗುವಂಥ ಒಂದು ಪ್ರಯೋಜನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಲವಾರು ಪ್ರಯೋಜನಗಳು ಸಿಗ್ತಾ ಹೋಗ್ತವೆ ನೀವು ಒಂದು ನೀರಿನಿಂದ. ಸೊ ನೀರಿನಿಂದ ನೀರು ಕುಡಿಯೋದ್ರಿಂದ ಬೆನಿಫಿಟ್ಸ್ ಆಫ್ ಡ್ರಿಂಕಿಂಗ್ ವಾಟರ್ ನೋಡಿ ಫ್ರೆಂಡ್ಸ್. ಒಂದು ಸರಿಯಾದ ಸಮಯಕ್ಕೆ ನಾವು ನೀರು ಕುಡಿಬೇಕಾಗತ್ತೆ. ಸೊ ನೀರು ಕುಡಿಲಿಕ್ಕಂತಂದರೆ ಸೊ ಹಲವಾರು ಒಂದು ಸಮಸ್ಯೆಗಳು ನಮ್ಮ ಒಂದು ದೇಹದಲ್ಲಿ ಉಂಟಾಗ್ತಾವೆ. ಹೀಗಾಗಿ ಸೊ ಪ್ರತಿನಿತ್ಯ ಕೂಡ ಒಂದು 8 ಗ್ಲಾಸ್ ಅಥವಾ 7 ಅಥವಾ 7-8 ಗ್ಲಾಸ್ ನೀವು ಕುಡಿಯಬೇಕಾಗತ್ತೆ. ಅದಕ್ಕಾಗಿ ಏನು ಮಾಡಿ ಅಂತಂದರೆ ನೀವು ದಿನಕ್ಕಂತ ಒಂದು ಇಷ್ಟಂತ ಲಿಮಿಟ್ ಮಾಡ್ಕೊಳ್ಳಿ. ಸೊ ಅಷ್ಟು ನೀರು ಕುಡಿಬೇಕು. ಹೆಚ್ಚಿಗೆ ಕುಡಿದ್ರೂ ಕೂಡ ನಿಮಗೆ ತೊಂದರೆ ಆಗುತ್ತೆ, ಕಡಿಮೆ ಕುಡಿದ್ರೆ ಕೂಡ ತೊಂದರೆ ಆಗುತ್ತೆ. ಸ್ವಲ್ಪ 7-8 ಗ್ಲಾಸ್ ಓಕೆ. ಈ ಒಂದು ನೀರು ಎಷ್ಟು ಅವಶ್ಯಕತೆ ಅಂತಂದರೆ ಸೊ ನಾವು ಪ್ರತಿಯೊಂದು ನಮ್ಮೊಂದು ಭೂಮಿ ಮೇಲೆ ವಾಸಿಸುವಂಥ ಒಂದು ಪ್ರತಿಯೊಂದು ಜೀವಿ ಕೂಡ ಒಂದು ನೀರಿನ ಒಂದು ಅವಶ್ಯಕತೆ ಭಾಳ ಇರುತ್ತೆ. ನೀವು ಪಂಚಭೂತಗಳಲ್ಲಾಗಿರ್ಬೋದು, ಸೊ ಅಲ್ಲಿ ಕೂಡ ನಿಮ್ಮ ನೀರಿನ ಒಂದು ಪಂಚಭೂತಗಳು ಅದೇ ಗಾಳಿ ಬೆಂಕಿ ನೀರು ಕೂಡ ಬರ್ತದೆ ಅಲ್ಲಿ. ಅದೇ ರೀತಿ ಬೇಸಿಗೆಯಲ್ಲಿ ಕೂಡ ನಮಗೆ ಒಂದು ಬಾಡಿಯಲ್ಲಿ ನೀರಿನ ಅಂಶ ಇರಬೇಕಾಗುತ್ತೆ. ಅದರಲ್ಲೂ ಕೂಡ ಸಣ್ಣ ಮಕ್ಕಳಿಗಂತೂ ಬೇಕೇ ಬೇಕು ನೀರಿನ ಅಂಶ. ಮತ್ತು ಒಂದು ದೊಡ್ಡವರು ಆಗ್ತಾ ಹೋದಂಗೆಲ್ಲ ನಿಮ್ಮ ನೀರಿನ ಅಂಶ ಕೂಡ ಬೇಕಾಗುತ್ತೆ. ಸೊ ಅದಕ್ಕಾಗಿ ನಮ್ಮ ಒಂದು ದೇಹದಲ್ಲಿ ಏನಾಗುತ್ತೆ ಅಂದರೆ ಒಂದು ಮಿನಿಮಮ್ ಒಂದು 70% 30% ಅಷ್ಟೇ ಫುಡ್ ಇತ್ತಂದರೆ ಸೊ ಒಂದು 70% ನಮಗೆ ಒಂದು ಬಾಡಿಯಲ್ಲಿ ನೀರಿನ ಅಂಶ ಇರ್ತಾ ಹೋಗ್ತದೆ. ಹಾಗಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ ಸೊ ಒಂದು ಬೆನಿಫಿಟ್ಸ್ ಆಫ್ ವಾಟರ್, ಒಂದು ನೀರಿನ ಒಂದು ಮಹತ್ವವನ್ನು ಅದರ ಜೊತೆಗೆ ಮತ್ತು ಅದರ ಒಂದು ಉಪಯೋಗವನ್ನು ತಿಳ್ಕೊತಾ ಹೋಗೋಣ. ಬನ್ನಿ ಒಂದು ಅದರ ಉಪಯೋಗವನ್ನು ತಿಳ್ಕೊತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಒಂದು ಚರಣನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಈ ಒಂದು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದರ ಜೊತೆಗೆ ಏನು ಮಾಡಿ ಅಂತ ಸೊ ಆಲ್ ಅಂತ ಒಂದು ನೋಟಿಫಿಕೇಷನ್ ಎನೇಬಲ್ ಮಾಡಿಕೊಂಡಾಗ ಮಾತ್ರ ನಮ್ಮ ಒಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ಗೆ ಬರ್ತಾ ಹೋಗ್ತಾ. ಹಾಗೆ ಒಂದು ವಿಡಿಯೋ ಇಷ್ಟ ಆಯ್ತಂದ್ರೆ ಈ ಒಂದು ವಿಡಿಯೋ ಲೈಕ್ ಮಾಡಿ, ಅದಷ್ಟು ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಏನಾದರೂ ಡೌಟ್ಗಳಿತ್ತಂದರೆ ಕಮೆಂಟ್ ಮಾಡಿ. ಬನ್ನಿ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಮೊದಲನೇ ಒಂದು ಪ್ರಯೋಜನ ಉಪಯೋಗ ಬೆನಿಫಿಟ್ ಬಂದುಬಿಟ್ಟು ದೈಹಿಕ ಕಾರ್ಯಕ್ಷಮತೆ ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿನ ಸ್ಟ್ರಾಂಗ್ ಆಗಿಡುತ್ತೆ. ದೈಹಿಕ ಕಾರ್ಯಕ್ಷಮತೆ ಅಂತಂದರೆ ಏನಾಗುತ್ತೆ ಫ್ರೆಂಡ್ಸ್, ಇವು ನೀರು ಕುಡಿಯೋದ್ರಿಂದ ಏನಾಗುತ್ತೆ ಕುಡಿಲಿಂಗ ಸೊ ಕುಡಿಲಿಕ್ಕಂತಂದರೆ ಏನಾಗುತ್ತೆ ಸೊ ಬಾಡಿಯಲ್ಲಿ ಏನಾಗುತ್ತೆ ನಿರ್ಜಲೀಕರಣ ಉಂಟಾಗ್ತದೆ. ಸೊ ನಿರ್ಜಲೀಕರಣ ಅಂತಂದರೆ ನಿಮಗೊಂದು ಬಾಡಿಯಲ್ಲಿ ನೀರಿನ ಅಂಶ ಇಲ್ಲದೇ ಇರೋದು ನಿರ್ಜಲೀಕರಣ. ಈ ನಿರ್ಜಲೀಕರಣದಿಂದ ಏನಾಗುತ್ತೆ ದೈಹಿಕವಾಗಿ ಅಂದರೆ ಫಿಸಿಕಲ್ಲಾಗಿ ಏನಾಗುತ್ತೆ ಸೊ ಬಳಲ್ತಾ ಇರ್ತಾರೆ. ಈ ಒಂದು ಬಾಡಿಯಲ್ಲಿ ನಿರ್ಜಲೀಕರಣ ಸೊ ಬಳಂಗ ಆಗಿಬಿಡ್ತದೆ ಒಂದು ಫಿಸಿಕಲ್ಲಾಗಿ. ಇದರಿಂದ ಏನಾಗುತ್ತಪ್ಪ ನಮ್ಗೆ ಆಯಾಸ ಸುಸ್ತು ಆ ಒಂದು ರೀತಿ ಏನಾಗುತ್ತೆ ನಮಗೆ ಅನುಭವ ಉಂಟಾಗುತ್ತೆ. ಅದಕ್ಕಾಗಿ ನಾವು ಸರಿಯಾದ ಒಂದು ಪ್ರಮಾಣದ ನೀರನ್ನು ನಾವು ಕುಡಿಯೋದ್ರಿಂದ ಸೊ ಈ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇರ್ಬೋದು ಸೊ ಬಾಡಿಯಲ್ಲಿ ಸೊ ಶಕ್ತಿ ಯಾವುದೇ ರೀತಿ ಆಯಾಸದ ಅನುಭವ ಉಂಟು ಮಾಡೋಂಗಿಲ್ಲ. ಅದಕ್ಕಾಗಿ ಏನಪ್ಪ ಅಂದ್ರೆ ದೈಹಿಕ ಕಾರ್ಯಕ್ಷಮತೆಯನ್ನು ಹೆಚ್ಚಿಸ್ತದೆ ಈ ಒಂದು ನೀರು ಕುಡಿಯೋದ್ರಿಂದ. ಎರಡನೇ ಒಂದು ಪ್ರಯೋಜನ ನೋಡೋದಾದ್ರೆ ಸೊ ಮಲಬದ್ಧತೆ, ಈ ಒಂದು ಮಲಬದ್ಧತೆಯನ್ನು ನಿವಾರಣೆಗೆ ಈ ಒಂದು ನೀರು ಸಹಾಯವಾಗುತ್ತೆ. ಯಾವ ರೀತಿ ಅಂದರೆ ಈ ಒಂದು ಸಮಸ್ಯೆ ಏನಿದೆ ಅಲ್ಲ ಅದು ಮಲಬದ್ಧತೆ ಅನ್ನೋದು ಎಲ್ಲ ದೊಡ್ಡ ಒಂದು ಕಾಡು ಒಂದು ಸಮಸ್ಯೆ ಇದೆ, ಒಂದು ಎಲ್ಲರಿಗೂ ಕೂಡ ಒಂದು ದೊಡ್ಡ ಸಮಸ್ಯೆ ಒಂದು ಮಲಬದ್ಧತೆ ಅನ್ನೋದು. ಸೊ ಈ ರೀತಿ ಸೊ ನೀವೊಂದು ಆಹಾರವನ್ನು ನೀವೇನಾದರೂ ಫುಡ್ಗಳನ್ನು ಆಹಾರವನ್ನು ತಿಂತಾ ಇದ್ದರೆ ಸೊ ದ್ರವ ರೂಪದ ಆಹಾರ ತಿನ್ನೋದ್ರಿಂದ ಏನಾಗುತ್ತೆ ನಿಮಗೆ ಮಲಬದ್ಧತೆ ಸೊ ನಿವಾರಣೆ ಆಗುತ್ತೆ. ಸೊ ಯಾಕಂತಂದರೆ ಸೊ ನೀರಿನಲ್ಲಿ ಏನಾಗಿರ್ತವೆ ನಿಮಗೆ ಒಂದು ಕೆಲವೊಂದಿಷ್ಟು ಮಿನರಲ್ಸ್ಗಳು ಸೊ ಇದು ಮಿನರಲ್ಗಳಿರ್ತವೆ ಅದೇ ಯಾವುದು ಕ್ಯಾಲ್ಶಿಯಂ ಆಗಿರ್ಬೋದು ಮ್ಯಾಗ್ನೀಷಿಯಮ್ ಸೋಡಿಯಂ ಈ ರೀತಿ ಮಿನರಲ್ ಇರೋದ್ರಿಂದ ಏನಾಗಿರ್ತವೆ ನಿಮ್ಮೊಂದು ಮಲಬದ್ಧತೆಯಿಂದ ದೂರ ಇಡಲಿಕ್ಕೆ ಸಹಕಾರಿ ಮಾಡುತ್ತೆ ಈ ಒಂದು ನೀರು.
ಅದಕ್ಕಾಗಿ ಸರಿಯಾದ ಪ್ರಮಾಣವನ್ನು ನೀರನ್ನು ಕುಡಿಬೇಕಾಗತ್ತೆ. ಕುಡಿದ ಮೇಲೆ ಏನಾಗುತ್ತೆ, ಈ ಒಂದು ನಿವಾರಣೆ ಆಗತ್ತಂತ. ಮಲಬದ್ಧತೆ ಮೂರನೇ ಒಂದು ಬೆನಿಫಿಟ್ ಬಂದುಬಿಟ್ಟು ಕಿಡ್ನಿ ಸ್ಟೋನನ್ನು. ಸೊ ಕಿಡ್ನಿ ಸ್ಟೋನ್ ಹೋಗಲಾಡಿಸುತ್ತೆ ಯಾವ ರೀತಿ ಅಂತಂದ್ರೆ, ಸೊ ನಾವು ಜಾಸ್ತಿ ನೀರು ಕುಡಿಯೋದ್ರಿಂದ ಸೊ ಏನಾಗುತ್ತೆ, ಇಲ್ಲಿ ಕಿಡ್ನಿಗಳಲ್ಲಿ ಕೆಲವೊಂದಿಷ್ಟು ಒಂದು ಹರಳುಗಳ ರೂಪದಲ್ಲಿ ಏನಾಗುತ್ತೆ, ಅಲ್ಲಿ ಸ್ಟೋರ್ ಆಗಿರುತ್ತೆ. ನಾವು ಜಾಸ್ತಿ ಹೆಂಗೆ ನೀರು ಕುಡಿತಾ ಹೋಗ್ತೇವಲ್ಲ, ಸೊ ಅಷ್ಟು ನಾವು ಫೋರ್ಸಾಗಿ ಒಂದಕ್ಕೆ ಮಾಡೋದ್ರ ಜೊತೆಗೆ ಏನಾಗುತ್ತದೆ, ಸೊ ಅಲ್ಲಿ ಕಿಡ್ನಿಯಲ್ಲಿ ಇರುವಂಥ ಒಂದು ಅವು ಸ್ಟೋನ್ಗಳ ಒಂದು ಹರಳುಗಳ ರೂಪದಲ್ಲಿ ಸೊ ಫಾಸ್ಟಾಗಿ ಹೋಗ್ತಾವೆ. ಅದಕ್ಕಾಗಿ ನಾವು ಜಾಸ್ತಿ ನೀರನ್ನು ಕುಡಿಬೇಕಾಗತ್ತೆ. ಸೊ ಜಾಸ್ತಿ ನೀರನ್ನು ಕುಡಿದ್ರೆ ಸೊ ಜಾಸ್ತಿ ಒಂದಕ್ಕನ್ನು ಮಾಡ್ತಾ ಹೋದಂಗೆಲ್ಲ ಸೊ ನೀವು ಸೊ 100% ಏನೋ ಕಮ್ಮಿ ಆಗೋಲ್ಲ, ಸೊ 60% ಕಮ್ಮಿ ಆಗ್ಬೋದು ಅಂತ ಹೇಳ್ತೀನಿ. ನೀರು ಈ ಒಂದು ಕಿಡ್ನಿ ಸ್ಟೋನನ್ನು ಕಮ್ಮಿ ಮಾಡ್ಕೋಬೋದು ಈ ಒಂದು ನೀರು ಕುಡಿಯೋದ್ರಿಂದ. ಇನ್ನೊಂದೊಂದು ಪ್ರಯೋಜನ ಮತ್ತು ಉಪಯೋಗ ನೋಡೋದಾದ್ರೆ, ಬೆನಿಫಿಟ್ ನೋಡೋದಾದ್ರೆ, ಈ ಒಂದು ತೂಕ ಇಳಿಕೆಗೆ ಸಹಕಾರಿಯಾಗಿದೆ ಈ ಒಂದು ನೀರು. ಸರಿಯಾದ ಒಂದು ಪ್ರಮಾಣದ ಒಂದು ನೀರನ್ನು ನಾವು ಕುಡಿಯೋದ್ರಿಂದ ಈ ಒಂದು ತೂಕ ಇಳಿಕೆಗೆ ಎಷ್ಟೋ ಜನ ಏನು ಮಾಡ್ತಾರೆ ಅಂತಂದ್ರೆ, ನೀವು ವ್ಯಾಯಾಮ ಮಾಡ್ತಾರೆ, ಬೆಳಗ್ಗೆ ವಾಕಿಂಗ್ ಹೋಗ್ತಾರೆ, ಸೊ ಅಷ್ಟೆಲ್ಲ ಮಾಡಬೇಕಾಗತ್ತೆ. ಸೊ ಮಾಡೋಕ್ಕೂ ಅಷ್ಟೆಲ್ಲ ಹರಸಾಹಸ ಮಾಡೋದು ಕೂಡ ಕೆಲವೊಂದಷ್ಟು ಜನರಿಗೆ ತೂಕ ಕಡಿಮೆ ಆಗಲ್ಲ. ಏನ್ ಮಾಡ್ರಿ ಅಂತಂದ್ರೆ, ಸರಿಯಾದ ಪ್ರಮಾಣ ನೀರನ್ನು ನಾವು ಸೇವನೆ ಮಾಡೋದ್ರಿಂದ ಕುಡಿಯೋದ್ರಿಂದ ಏನಾಗುತ್ತೆ, ಸೊ ದೇಹದಲ್ಲಿ ಕೊಲೆಸ್ಟ್ರಾಲ್ ಪ್ರಮಾಣ ಕಡಿಮೆ ಆಗುತ್ತೆ. ಅದಕ್ಕಾಗಿ ಏನು ಮಾಡಿ ಅಂತಂದ್ರೆ, ವಾಕಿಂಗ್ ಜೊತೆಗೆ ಈ ವ್ಯಾಯಾಮ ಜೊತೆಗೆ ನೀರನ್ನು ಕುಡಿಬೇಕಾಗತ್ತೆ. ಸೊ ನಿಮ್ಮ ಬೆಳಗ್ಗೆ ಖಾಲಿ ಹೋಟ್ಲ್ ನೀರು ಕುಡಿದ ಒಳ್ಳೇದಾಗತ್ತೆ. ಅದೇ ರೀತಿ ನೀವು ಸೊ ದಿನಕ್ಕೆ ಒಂದು ಏನು 7-8 ಗ್ಲಾಸ್ ನೀರು ಕುಡಿದು ಕೂಡ ಬಾಡಿ ಕಂಟ್ರೋಲ್ ಇರುತ್ತೆ, ಟೆಂಪ್ರೇಚರ್ ಕೂಡ ಅವ್ನು ಕಂಟ್ರೋಲ್ ಮಾಡುತ್ತಂತೆ ಈ ಒಂದು ಬಾಡಿಯಲ್ಲಿ. ಅದಕ್ಕೆ ಇವೆಲ್ಲ ಕೂಡಿ ಒಂದು ಬಾಡಿ ವೇಟ್ ಲಾಸ್ ಆಗಲಿ ಕಾರಣವಾಗ್ತದೆ. ಈ ಒಂದು ತಲೆನೋವು ಕೂಡ ನಿಮಗೆ ಒಂದು ದೊಡ್ಡ ಸಮಸ್ಯೆ ಕಾಡ್ತದೆ. ಸೊ ತಲೆನೋವು ಕೂಡ ಭಾರಿ ಡೇಂಜರಸ್. ಸೊ ಈ ತಲೆನೋವು ಕೂಡ ನಾವು ಏನಾಗಿ ಮಾಡ್ತೀವಿ ಅಂತಂದರೆ, ತಲೆನೋವು ಬಂತಂದರೆ ಫಾರ್ಮಸಿಗೆ ಹೋಗಿ ನಾವು ಮೆಡಿಸಿನ್ ತೊಗೊಂಡ್ಬಿಡ್ತೇವೆ. ಸೊ ಅದು ಆಗಿನ ಪೂರ್ತಿ ಕಡಿಮೆ ಆಗುತ್ತೆ. ಸೊ ತಲೆನೋವು ಬರದಂಗೆ ಯಾವ ರೀತಿ ಕಾಪಾಡ್ಕೋಬೇಕಂತಂದರೆ, ನೀವೇನು ಮಾಡ್ತೀರಿ ಅಂತಂದ್ರೆ, ಕಡಿಮೆ ನೀರಿನ ಅಂಶ ದೇಹದಲ್ಲಿ ಇದ್ದಾಗ ನಿರ್ಜಲೀಕರಣ ಉಂಟಾಗ್ತದೆ. ಈಗಾಗಲ್ಲ ಫಸ್ಟ್ ಒಂದು ಯೂಸ್ ದೈಹಿಕ ಕಾರ್ಯಕ್ಷಮತೆ ಒಂದು ಆ ಒಂದು ಉಪಯೋಗದಲ್ಲಿ ಹೇಳಿದ್ದೀನಿ. ಸೊ ನಿರ್ಜಲೀಕರಣ ಆಗುತ್ತೆ. ನಿರ್ಜಲೀಕರಣ ಆಗೋದ್ರಿಂದ ಈ ಒಂದು ಆಯಾಸದ ರೀತಿ ಸುಸ್ತ ರೀತಿ ಆಗುತ್ತೆ. ಈ ರೀತಿ ಸುಸ್ತ ಆಯಾಸ ಆಗೋದ್ರ ಜೊತೆ ಈ ಹಿಂಗಾತಂದರೆ ನಿಮಗೆ ತಲೆನೋವು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಏನು ಮಾಡಿ ಅಂತಂದರೆ, ನೀವು ಸರಿಯಾದ ಪ್ರಮಾಣವನ್ನು ಒಂದು ಇಷ್ಟಂತ ನೀರು ಕುಡಿಬೇಕಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ ನಿಮಗೆ. ಸೊ ಯಾವ ಒಂದು ಏಜ್ನಲ್ಲಿ ಯಾವ ಒಂದು ವಯಸ್ಸ ಆ ಒಂದು ತೂಕಕ್ಕೆ ತಕ್ಕಂಗೆ ನೀವು ನೀರನ್ನು ಕುಡಿಬೇಕಾಗತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ ಎಷ್ಟು ಕೆಜಿ ಇದ್ದರೆ ಎಷ್ಟು ನೀರು ಕುಡಿಬೇಕಂತ. ಆ ಒಂದು ವಿಡಿಯೋ ನಾನು ಕಂಪಲ್ಸರಿ ನೋಡಿ ವೇಟ್ ಮಾಡಿ. ಮುಂದಿನ ಒಂದು 2-3 ದಿನದಲ್ಲಿ ಆ ಒಂದು ವಿಡಿಯೋ ಬಿಡ್ತೀನಿ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಅದಕ್ಕೆ ಅದನ್ನು ಕೂಡ ನೋಡಿ. ಸೊ ಒಂದು 2-3 ವಿಡಿಯೋ ನಿಮ್ಮ ನೀರಿನ ಬಗ್ಗೆ ಬರ್ತಾ ಹೋಗ್ತವ. ಓಕೆ, ಈಗೇನು ನೀವು ಸರಿಯಾದ ಪ್ರಮಾಣವನ್ನು ನೀರನ್ನು ಕುಡಿಬೇಕಾಗತ್ತೆ. ನೀರು ಕುಡಿಯೋದ್ರಿಂದ ನಿಮಗೆ ಒಂದು ತಲೆನೋವು ಕಡಿಮೆ ಆಗತ್ತೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಗಳಿತ್ತಂದರೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೇನೆ. ಅದೇ ರೀತಿ ವಿಡಿಯೋ ಎಷ್ಟು ಆಗ್ತಂದ್ರೆ ಒಂದು ಲೈಕ್ ಮಾಡಿ, ಅದಷ್ಟು ಒಂದು ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಈ ಶೇರ್ ಮಾಡಿ ಸೊ ನಮ್ಮನ್ನು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತೇನೆ. ಸಬ್ಸ್ಕ್ರೈಬ್ ಏನು ಫ್ರೀ ಇರುತ್ತೆ ಫ್ರೆಂಡ್ಸ್, ಅದಕ್ಕೆ ಯಾವುದೇ ನೀವು ದುಡ್ಡು ಕೊಡ್ಬೇಕಾಗತ್ತಂತೆಲ್ಲ, ಫ್ರೀ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯಾಗಿ ಕೆಲವೊಂದಿಷ್ಟು ಒಂದು ಹೆಲ್ತ್ ಬಗ್ಗೆ ಆಗಿರ್ಬೋದು, ಒಂದು ಮೆಡಿಸಿನ್ ಬಗ್ಗೆ ಆಗಿರ್ಬೋದು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಆದರೆ ಒಂದು ನೋಟಿಫಿಕೇಷನ್ ನೀವು ಎನೇಬಲ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಮತ್ತೆ ಮತ್ತೊಂದರಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಥ್ಯಾಂಕ್ಸ್ ಫಾರ್ ವಾಚಿಂಗ್.